ಏನಪ್ಪ ಕರೀಲಿದ್ದು ಮುತ್ತಾತಿಂದ ಅವ್ರ ಫ್ಯಾಮಿಲಿ ಇತ್ತು ಅವ್ರ ಮನೆಗೆ ತಗೊಂಡು ಬರ್ತಾಯಿದ್ದೆ. ಯಾವ ಪರ್ಮಿಷನ್ ಕೊಡಿ ನಿಮಗೆ? ವೆಂಕಟರಾಜ್ ಅವರು ಅದನ್ನ ಹೋಗಲ್ಲ ಬನ್ನಿ. ಅಲ್ಲ ಈ ಸಣ್ಣ ಕರ್ನ ತೊಗೊಂಡೋಗಿ ನಿಮ್ಮ ಮರ ಕೊಡ್ತಾ ಇದ್ದೀನಿ. ಅಲ್ಲ ಜೊತೆ ಮರಕ್ಕಲ್ಲ, ಏನು ಆಟಾಡ್ತೀಯ ನೀನು? ಸರ್ ಸುಳ್ಳು ಹೇಳ್ತಾ ಇಲ್ಲ ಸರ್, ಬನ್ನಿ ಸರ್. ಅಲ್ಲಿ ಮುತ್ತತ್ತಿ ಮುತ್ತತ್ತಿಂದ ಕರ್ಸವ್ರ ಪಡ್ಡೆ ನಿಮಗೆ ಈ ಸಣ್ಣ ಕರ್ ತಿನ್ ಏನೋ ಸಿಗುತ್ತೆ ನಿನಗೆ. ಸತ್ಯ ಆಗ್ಲಿಲ್ಲ ಸರ್, ಮಾಡ್ತಾ ಇಲ್ಲ. ಏನ ಮಾಡಿ ಗೊತ್ತಾಗಲ್ಲ ನನಗೇನು ಸರ್. ಸತ್ಯ ಹೋಯ್ತಾ ಇಲ್ಲ ಸರ್. ನಟ ನಟರಾಜ್ ಇದ್ರಲ್ಲ, ಹೌದು ಬರ್ತಾರೆ, ಈಗ ಕೇಳ್ಕೊಳ್ಳಿ ಸರ್ ಅವ್ರಿಗೆ. ನಮ್ಗೆ ಯಾಕೆ ಸರ್ ಜಾಸ್ತಿ ಮಾತಾಡ್ದಬೇಕ ನೀನು ಬೈಲಿ. ಅಲ್ಲ ಕಣ, ನಿನಗೆ ಹೊಟ್ಟೆಗೆ ಅನ್ನ ತಿಂತ ಏನು ತಿಂತೀನಿ ಸರ್? ಸತ್ಯ ಹೋಗ್ಲು ವ್ಯಾಪಾರದವ್ರ ಸಲ ಮೀನು ಹಿಡಿಯೋನು ಸರ್. ನಾನು ಏ ನಿನ್ ಮೀನು ಆಲ್ರೆಡಿ ಏನೋ ತಿಂತ ಸಣ್ಣ ಕರ್ ಹೆಂಗೋ ನಿನ್ ಕುಯ್ಯ ತಗೊಂಡು ಹೋಗ್ತೀನಿ. ನಾನು ಭವಿಷ್ಯ ಕೊಟ್ಟಿದ್ದೀನಿ ನಿಮಗೆ ಸರ್? ಇಲ್ಲ ಸರ್, ತಗೊಳ್ಳಿಲ್ಲ. ನಾನು ತಗೊಳ್ಳಿಲ್ಲ ಸರ್, ಅವ್ರು ಕೊಟ್ಟಿದ್ದು ಕೇಳಿಲ್ಲ. ಏನು ಕೊಟ್ಟಿದ್ದು? ಹೆಂಗಣ ಕೊಡ್ತೀಯ ನೀನು? ಏನು ಸಾಕು ಕೊಟ್ಟಿದ್ದು ನೀನು? ಆ ಸಣ್ಣ ಕರ್ ಗಂಡು ಕರ್ ಸಾಕು ಕೊಡ್ತೀಯ ನೀನು? ಹೆಂಗಾರ ಇರೋದು ಮಡಿಕೊಂಡು ಸಾಕ್ತೀನಿ ಅಂತಂದಲ್ಲ, ಕುಯ್ಯ ಕೊಟ್ಟರೋ ನೀನು? ಇಲ್ಲಪ್ಪ, ದೇವರ ಎಫ್ ಐ ಆರ್ ಹಾಕ್ಸ್ಬಿಟ್ಟಿ ಗ್ಯಾರಂಟಿ ಸ್ಪಾಟಲ್ಲಿ. ಈಗ ಕುಯ್ಯ ಕೊಟ್ಟಿಲ್ಲ ನೋಡೋ, ಗೊತ್ತಾಗಲ್ಲ ಪಾಪ. ಆ ಸಣ್ಣ ಕರ್ನ ಕುಯ್ಯ ಕೊಟ್ಟಿದ್ಯಲ್ಲ ನೀನು ಸಣ್ಣ ಮಕ್ಕಳು ಅದನ್ನ ಕೊಟ್ಬಿಡ್ರ ಹಂಗೆ ಹೇಳ್ತೀನಿ. ಹಾ, ನಿಮ್ಮ ಮಕ್ಕಳುಗಳಿಗೆ ಕೊಟ್ಬಿಟ್ಟು ಹೇಳ್ತೀನಿ ಸಣ್ಣ ಮಕ್ಕಳುಗಳನ್ನ ಕುಯ್ಯಕ್ಕೆ. ಅವ್ರು ಸಾಕೋದಿಲ್ಲ, ಬೇಕು ಹೇಳ್ದವ್ರು. ಅಲ್ಲ ಸಾಕೋದಿಲ್ಲ ಅಂತಲ್ಲ, ಇನ್ನೂ ಬೆಳಿಬೇಕು ಕರೋದು ಸಣ್ಣ ಕರೋದು. ಸಣ್ಣ ಕರ ಅಂತ ಹೋಗು ಬೇಡ ನೋಡಿ, ಬೇಡ ಹೋಗಪ್ಪ. ಸವಸ ಬೇಡ ಅಂತಲ್ಲ, ನೆಕ್ಸ್ಟ್ ಏನಾದ್ರು ಈ ಥರ ಕಂಡ ನೆಕ್ಸ್ಟ್ ಗ್ಯಾರಂಟಿ ನಿನ್ ಮೇಲೆ. ಏನು ಕತೆ ಮಾಡ್ತೀನಿ ಗೊತ್ತಿಲ್ಲ ನಿಮಗೆ ಸರ್? ಮಾಡಿ, ಕಂಡ್ರೆ ಮಾಡಿ ಸರ್. ನಾನೇ ಹೇಳ್ತಾ ಇದ್ದೀನಿ. ಏನ್ರಿ ನಿಮ್ ಬುದ್ಧಿ ನೋಡ್ರಿ ನಿಮ್ಗೆ. ಅಲ್ಲ ಹೆಂಗಾರ ಹೋರ್ಗಾರ ಕರು ಬೆಲೆ ತಗ ಇರ್ಬೇಕು ನೀವು. ಸರಿಯಪ್ಪ, ಕರುನ ಸ್ವಲ್ಪ ಅವ್ನು ಕುಯ್ಯಾಕ ಹೋಗ್ತಾ ಗೊತ್ತಾಗಲ್ಲ ಅನ್ಕೊಂಡ್ಬಿಡಿದೆ ನನ್ಗೆ. ಕಸಾಯಿ ಕಾನ ಗೊತ್ತಿಲ್ಲ ಹಂಗನು. ಸಾಕ್ತೀನಿ ಅಂದ್ರೆ ತಗೊಂಡು ಸಾಕಪ್ಪ ಅಂತಂದಿ. ಸರಿಯಪ್ಪ, ನೆಕ್ಸ್ಟ್ ಇನ್ನೊಂದು ತಿಂಗ ಹೊಸ ಬಂದು ಹೋಗ್ತೀನಿ. ಆ ಕರು ಏನಾದ್ರು ಇಲ್ಲ ಅಂದ್ರೆ ಗ್ಯಾರಂಟಿ ನಿಮ್ ಮೇಲೆ. ಏನ್ ಮಾಡ್ತೀನಿ ಗೊತ್ತಿಲ್ಲ. ನಿಂತ್ಕೊಳ್ಳಿ, ತಿಂಗ ಹೊಸದು ಬರ್ತೀನಿ ನಾನು. ಆ ಕರು ಏನಾದ್ರು ಇಲ್ಲ ಅಂದ್ರೆ ಗ್ಯಾರಂಟಿ ನಿಮ್ಮ ಮೇಲೆ. ಇದು ಈ ಕರುದು ಘಟನೆ ನಡೆದಿರೋದು ಗರ್ಗೇಶ್ವರಿ ಹತ್ರ. ಗರ್ಗೇಶ್ವರಿಯಿಂದ ಹಿಂದಗಡೆಯಿಂದ ಸುಮಾರು 4 ಕಿಲೋಮೀಟರ್ ಹಿಂದಗಡೆ ಒಂದು ಊರಿದೆ. ಆ ಊರಿಂದ ಕರುನ ಹಾಕೊಂಡು ಸ್ಕೂಟ್ರಲ್ಲಿ ಅದು ಬರ್ತಾ ಇದ್ದ. ಅದನ್ನು ನಾನು ನೋಡಿಬಿಟ್ಟು ಚೇಸ್ ಮಾಡಿ ಹೋಗಿ ಹಿಡಿದೆ ಅವನ್ನ. ಹಿಡಿದು ಅವನನ್ನು ಅವನಿಗೆಲ್ಲ ಸ್ವಲ್ಪ ರೇಗಿ ಅವ್ನು ತಪ್ಪಾಯ್ತು ಅಂತೆಲ್ಲ ಇದು ಮಾಡ್ಕೊಂಡ. ಆಮೇಲೆ ಅವ್ನು ಕರ್ಕೊಂಡೋಗಿ ಆ ಕರು ಎಲ್ಲಿತ್ತು ಆ ಕರುನ ತೊಗೊಂಡೋಗಿ ಹಸು ಹತ್ರ ಬಿಡಿಸಿ ಅದನ್ನು ತಾಯಿ ಕರುನ ಒಟ್ಟಿಗೆ ಮಾಡಿ ಮತ್ತು ಕರು ಕೊಟ್ಟಿದ್ದಲ್ಲ ರೈತ ಅವನಿಗೂ ಕೂಡ ಅವನಿಗೂ ಗೊತ್ತಿಲ್ಲ ತಪ್ಪಾಯಿತು ಹಾಗೆ ಹೀಗೆ ಅಂತ ಸ್ವಲ್ಪ ಏನೋ ಹೇಳ್ದ. ಅವನು ನೆಕ್ಸ್ಟಿಂಗ್ ಮಾಡಬೇಡ, ನೆಕ್ಸ್ಟಿಂಗ್ ಮಾಡಿದ್ರೆ ಗ್ಯಾರಂಟಿ ನಿಮ್ಮೇಲೆ ಕಂಪ್ಲೇಂಟ್ ಮಾಡಿದ್ನ ಹೇಳಿ ಎದುರಿಸಿದ್ದೀನಿ. ಮತ್ತು ತಿಂಗಳಿಗೋಸ್ಕರ ಬಂದು ನೋಡ್ಕೊಂಡು ಹೋಗ್ತೀನಿ, ಕರು ಇಲ್ಲ ಅಂತಂದರೆ ಗ್ಯಾರಂಟಿ ನಿಮಗೆ ಕೇಸ್ ಹಾಕ್ಸಿ ಅಂತ ಹೇಳಿದ್ದೀನಿ. ಮತ್ತು ಆ ಕರುನ ತೊಗೊಂಡು ಹೋಗ್ತೀನಲ್ಲ ಅದು ಕಸಾಯಿ ಕಾನಾಗೆ ಅವನು ಗರ್ಗೇಶ್ವರಿ ಏನಂತೆ ಅವನು. ಬಟ್ ಆದರೆ ತಪ್ಪಾಯಿತು ಇಲ್ಲ ನಾನು ಅಂತ ಸುಮ್ಮನೆ ಏನೋ ಸುಳ್ಳು ಹೇಳ್ಬಿಟ್ಟು ಓಡೋದ ಅವನು. ಬಟ್ ಓಡೋಗ್ಬಿಟ್ಟ ಅವನು ಹೇಳ್ತಾ ಇದ್ರು ಕೂಕೋತಾ ಇದ್ರು ಒಡಲ್ಲ ಕರುನ ಹಸುತ ತಲುಪಿಸಿದ್ದೀನಿ ಅವ್ರು. ನಾನು ತುಂಬ ಒಳ್ಳೆ ಕೆಲಸ ಮಾಡಿದೀಯಾ ಬಂಗಾರು, ಮನಮೆಚ್ಚುವ ಕೆಲಸ ಮಾಡಿದೆಯೋ. ನಿನ್ನ ಕಾಲು ಮುಟ್ಟಬೇಕು ಬಂಗಾರು, ಕರುಳು ಚುರ್ರು ಅಂತ ಇದೆಯೋ. ಆ ಕರು ನಿನಗೆ ಸಹಸ್ರ ಸಹಸ್ರ ಕೋಟಿ ಕೋಟಿ ಆಶೀರ್ವಾದಗಳನ್ನು ಕೊಟ್ಟಿರುತ್ತೋ ಆ ತಾಯಿ ಕರುಳು ನಿನ್ನ ಬಿಗಿದಪ್ಪಿ ಮುದ್ದಾಡೋ ಹಾಗೆ ಆಗಿರುತ್ತೋ. ಎಂತಹ ಮಾತುಗಳು ನಿನ್ನ ಬಾಯಲ್ಲಿ ಬಂತು ಬಾ. ಆಯ್ತು, ಇನ್ನು ಕರ್ನಾಟಕದಲ್ಲಿ ಯುವಕರು ಒಬ್ಬೊಬ್ಬರು ಒಬ್ಬೊಬ್ಬರು ಸಿಪಾಯಿಗಳಾಗ್ತಾ ಇದ್ದೀರಿ. ನಿನ್ನ ಹಾಗಾಗ್ಬಿಟ್ರೆ ಇನ್ನು ಕರ್ನಾಟಕ ನಡಿಯೋಕ್ಕಾಗತ್ತೇನೋ? ವೃಕ್ಷ ರಕ್ಷಕರು, ಗೋರಕ್ಷಕರು, ಕಪಿ ರಕ್ಷಕರು, ಉರುಗ ರಕ್ಷಕರು. ಮೈ ಜುಮ್ ಅಂತ ಇದೆ ಬಂಗಾರು, ನೀನು ಮಾಡಿರೋ ಕೆಲಸ ಆ ಸೌಭಾಗ್ಯ ನಿನಗೆ ಸಿಕ್ತಲ್ಲ. ಎಷ್ಟು ಪುಣ್ಯ ಮಾಡಿದೆಯೋ ಕತ್ತೆ. ಹರಬಾಲಾ ದೇವಿ ಕೀ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೇ ಅಂತ. ನೀವೆಲ್ಲ ರಾಮರಂತ ಆಗ್ಬಿಟ್ರೆ ಕರ್ನಾಟಕ ನಡಿಯಕ್ಕಾಗತ್ತೆ? ತುಂಬಾ ತುಂಬಾ ಧನ್ಯವಾದ ಕಣ. ಈ ದಿನಕ ಕಾಯ್ತಾ ಇದ್ದಾನೆ ಅಹೋರಾತ್ರ ಕರ್ನಾಟಕದ ಮೂಲೆ ಮೂಲೆ ಹಳ್ಳಿಗಳಲ್ಲಿ. ನೋಡು, ರಸ್ತೆ ಕೂಡ ಆಗಿಲ್ಲ ಆ ಹಳ್ಳಿಗಳಲ್ಲಿ. ನೀನು
ಇವತ್ತು ಜಾಗೃತ ಆಗಿ ಕೆಲಸ ಮಾಡ್ತಿದ್ಯಾ ಅಂದರೆ ಇನ್ನು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಹಬ್ಬಿರುವ ಈ ವಿಚಾರಧಾರೆ ಕರ್ನಾಟಕನ ಉದ್ಧಾರ ಮಾಡದೇ ಇರುತ್ತೇನೋ. ಅಹೋರಾತ್ರ ಹುಟ್ಟಿದ್ದಾನೆ, ಬೆಳೆದಿದ್ದಾನೆ, ನಾಳೆ ಸಾಯ್ತಾನೆ. ಆದರೆ ಅವನ ಜನ್ಮ ಜನ್ಮಾಂತರಗಳಲ್ಲೂ ನೆನೆಸ್ಕೋಬೇಕು ಅಂತ ಕೆಲಸ ನೀವು ಮಾಡ್ತಾ ಇದ್ದೀರಿ. ಆ ವಿಚಾರನ ಜೀವಂತ ಇಡ್ತಾ ಇದ್ರಲ್ರು, ನಿಮಗೆ ಕಾಲು ಮುಟ್ಟಿ ವಂದಿಸ್ತೀನಿ. ಧನ್ಯವಾದ ಅಹೋರಾತ್ರ. ಕ್ಷಣಕ್ಕೆ ನಿಲ್ಲದಿರಿ, ಸಾಕಾಗಿದೆ ನಿಮ್ಮ ಜ್ಞಾನದ ಕಾಟ. ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂದಿಗುದು ಅಕ್ಷಣೆಗೆ ನಿಲ್ಲದಿರಿ, ಸಾಕಾಗಿದೆ ನಿಮ್ಮ ಅಜ್ಞಾನದ ಕಾಟ. ಸಾಕಾಗಿದೆ ನಿಮ್ಮ ಅಜ್ಞಾನದ ಕಾಟ, ಜ್ಞಾನದ ಕಾಟ, ನಿಮ್ಮ ಜ್ಞಾನದ ಕಾಟ.